हेलो स्टूडेंट्स, आई एम स्टार्टिंग न्यू टॉपिक चैप्टर टू यूनिट्स एंड मेजरमेंट्स। आई एम एक्सप्लेनिंग यूनिट ऑफ मेजरमेंट, सिस्टम ऑफ यूनिट्स, एसआई यूनिट्स एंड फंडामेंटल एंड डेराइव्ड यूनिट्स। दिस टॉपिक इज वेरी इंपॉर्टेंट बिकॉज वंस यू आर थरो इन दिस टॉपिक देन यू कैन अंडरस्टैंड द अदर टॉपिक्स वेरी कंफर्टेबली। एंड अनदर इंपॉर्टेंट थिंग इज the measurement is a very very important process in physics. You should be very very accurate in measurements. You should know the system of units, the method of measurement, and about errors also. So we are explaining all these concept in this topic. Now let us move to physical quantity. So what is physical quantity? A physical quantity means any quantity which can be measured. For example, length, mass, time, force, these are all physical quantities. These physical quantities can be measured. For example, length can be measured in meter, mass can be measured in kilogram, time can be measured in seconds, force can be measured in newton. ಅಂದ್ರೆ ಯಾವುದೇ ಒಂದು ಭೌತಿಕ ವಸ್ತುವನ್ನು ನೀವು ಅಳತೆ ಮಾಡಲಿಕ್ಕೆ ಸಾಧ್ಯವಾದರೆ ಆ ಒಂದು ಭೌತಿಕ ವಸ್ತುವನ್ನು ನಾವು ಫಿಸಿಕಲ್ ಕ್ವಾಂಟಿಟಿ ಅಂತ ಕರಿತೀವಿ. ದೆನ್ ಯೂನಿಟ್, ಯಾವುದೇ ಒಂದು ಭೌತಿಕ ವಸ್ತುವಿನ ಪ್ರಮಾಣವನ್ನು ಹೇಳಬೇಕು ಅಂದರೆ ನಿಮಗೆ ಯೂನಿಟ್ ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನಿಮಗೆ ನಾವು ಕೆಲವು ಆ್ಯಪಲ್ಗಳನ್ನು ಕೊಟ್ಟರೆ ಅದು ಎಷ್ಟು ಪ್ರಮಾಣದಲ್ಲಿದೆ ಅಂತ ನೀವು ಹೇಳಬೇಕು ಅಂತಂದರೆ ಅದನ್ನು ನೀವು ಅಳತೆ ಮಾಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಅದು ಒಂದು 5 kilograms ಇದೆ ಅಂತಿಕೊಳ್ಳಿ. 5 kilograms ಇದೆ ಅಂತಂದ ಅರ್ಥ ಏನಪ್ಪಾ ಅಂತಂದರೆ ಕಿಲೋಗ್ರಾಮ್ ಅಂತ ನೀವೇನು ಪದ ಬಳಸ್ತಿಲ್ಲ, ಅದನ್ನು ನಾವು ಯೂನಿಟ್ ಅಂತ ಕರಿತೀವಿ. ಕಿಲೋಗ್ರಾಮ್, 5 kilograms ಅಂತ ಏನು ಬಳಸ್ತಿರಲ್ಲ, ಕಿಲೋಗ್ರಾಮ್ ಇಸ್ ನಥಿಂಗ್ ಬಟ್ ಯೂನಿಟ್. ಈ ಪದವನ್ನು ನೀವು ಬಳಸದೇ ಇದ್ರೆ ಒಂದು ಭೌತಿಕ ವಸ್ತು ಎಷ್ಟು ಪ್ರಮಾಣದಲ್ಲಿದೆ ಅಂತ ನಿಮಗೆ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ಯೂನಿಟ್ ಇಸ್ ನಥಿಂಗ್ ಬಟ್ ಇಟ್ ಈಸ್ ಅ ಸರ್ಟನ್ ಫಿಕ್ಸ್ಡ್ ಅಮೌಂಟ್ ಆಫ್ ಫಿಸಿಕಲ್ ಕ್ವಾಂಟಿಟಿ ವಿಚ್ ಕ್ಯಾನ್ ಬಿ ಯೂಸ್ಡ್ ಆಸ್ ಅ ಸ್ಟ್ಯಾಂಡರ್ಡ್ ರೆಫರೆನ್ಸ್ ಟು ಕ್ವಾಂಟಿಫೈ ದಿ ಫಿಸಿಕಲ್ ಕ್ವಾಂಟಿಟಿ. ಕ್ವಾಂಟಿಫೈ ಅಂದರೆ ಅರ್ಥ ಏನಪ್ಪ ಅಂದರೆ ಪ್ರಮಾಣವನ್ನು ನಿಗದಿಪಡಿಸುವುದು. ಟು ಕ್ವಾಂಟಿಫೈ ದಿ ಫಿಸಿಕಲ್ ಕ್ವಾಂಟಿಟಿ ಅಂದರೆ ಒಂದು ಭೌತಿಕ ವಸ್ತುವಿನ ಪ್ರಮಾಣವನ್ನು ನಾವು ನಿಗದಿ ಮಾಡಬೇಕಾದ್ರೆ ನಮಗೆ ಒಂದು ಸ್ಟ್ಯಾಂಡರ್ಡ್ ರೆಫರೆನ್ಸ್ ಬೇಕಾಗ್ತದೆ. ಒಂದು ಮೆಜರ್ಮೆಂಟ್, ಮೆಜರ್ಮೆಂಟ್ ಅಂತಂದರೆ ಇಟ್ಸ್ ಅ ಸಿಂಪಲ್ ಮೆಥಡ್ ವಿಚ್ ಈಸ್ ಇನ್ವಾಲ್ವಿಂಗ್ ಇನ್ ಕಂಪ್ಯಾರಿಸನ್ ಆಫ್ ಅ ಗಿವನ್ ಫಿಸಿಕಲ್ ಕ್ವಾಂಟಿಟಿ ವಿತ್ ಸ್ಟ್ಯಾಂಡರ್ಡ್ ರೆಫರೆನ್ಸ್. ಯಾವುದೇ ಒಂದು ಭೌತಿಕ ವಸ್ತುವಿನ ಪ್ರಮಾಣವನ್ನು ನೀವು ನಿಗದಿಪಡಿಸಬೇಕು ಅಂತಂದರೆ ನೀವು ಅದನ್ನು ಅಳತೆ ಮಾಡಬೇಕು. ಅಳತೆ ಮಾಡೋದು ಅರ್ಥ ಏನಪ್ಪಾ ಅಂದರೆ ಒಂದು ಪ್ಯಾನ್ನಲ್ಲಿ ಒಂದು ತೂಕದ ಕಲ್ಲು ಇರ್ತದೆ, ಇನ್ನೊಂದು ಪ್ಯಾನ್ನಲ್ಲಿ ನೀವು ಯಾವುದೋ ಒಂದು ವಸ್ತುನ ಕೊಳಕ್ಕೆ ಹೋಗ್ತೀರಿ, ಅಕ್ಕಿ ಕೊಳಕ್ಕೆ ಹೋಗ್ತೀರಾ, ಜೋಳ ಕೊಳಕ್ಕೆ ಹೋಗ್ತೀರಾ, ಆ್ಯಪಲ್ ಕೊಳ್ಕೊಂಡು ಹೋಗ್ತೀರಾ. ಸೊ ಈ ಆ್ಯಪಲ್ ಕೊಳುವಾಗ ನೀವು ಆ್ಯಪಲನ್ನು ಒಂದು ಪ್ಯಾನಲ್ಲಿ ಹಾಕ್ತೀರಿ, ಇನ್ನೊಂದು ಪ್ಯಾನ್ನಲ್ಲಿ ನೀವು ತೂಕದ ಕಲ್ಲು ಇಟ್ಟಿರ್ತೀರಿ. ಆ ತೂಕದ ಕಲ್ಲು ಏನಿದೆಯಲ್ಲ ಅದು ಫಿಸಿಕಲ್ ಕ್ವಾಂಟಿಟಿ, ಆ್ಯಪಲ್ ಏನಿದೆಯಲ್ಲ ಅದು ಫಿಸಿಕಲ್ ಕ್ವಾಂಟಿಟಿ. ನೀವೆರಡು ಬ್ಯಾಲೆನ್ಸ್ ಮಾಡೋದು ಅರ್ಥ ಏನಪ್ಪಾ ಅಂದರೆ ಯು ಆರ್ ಕಂಪೇರಿಂಗ್ ಬೋತ್ ಫಿಸಿಕಲ್ ಕ್ವಾಂಟಿಟೀಸ್. ಲೆಫ್ಟ್ ಸೈಡ್ ಇರುವಂತ ಒಂದು ಏನು ತೂಕದ ಕಲ್ಲು ಇದೆಯಲ್ಲ ಅದನ್ನ ನಾವು ಸ್ಟ್ಯಾಂಡರ್ಡ್ ರೆಫರೆನ್ಸ್ ಅಂತ ಕರಿತೀವಿ. ಆ್ಯಪಲ್ಗೆ ಹೆಂಗೆ ಕರಿತೀವಿ? ಗಿವನ್ ಫಿಸಿಕಲ್ ಕ್ವಾಂಟಿಟಿ ಅಂತ ಕರಿತೀವಿ. ಸೊ ಎರಡನ್ನು ನೀವು ಬ್ಯಾಲೆನ್ಸ್ ಮಾಡೋದೇನು ಇದೆಯಲ್ಲ ಪ್ರೊಸೆಸ್, ಇದಕ್ಕೆ ನಾವು ಮೆಜರ್ಮೆಂಟ್ ಅಂತ ಕರಿತೀವಿ. ಸೊ ಮೆಜರ್ಮೆಂಟ್ ಈಸ್ ನಥಿಂಗ್ ಬಟ್ ಇಟ್ಸ್ ಅ ಕಂಪ್ಯಾರಿಸನ್ ಆಫ್ ಅ ಗಿವನ್ ಫಿಸಿಕಲ್ ಕ್ವಾಂಟಿಟಿ ವಿತ್ ಸ್ಟ್ಯಾಂಡರ್ಡ್ ರೆಫರೆನ್ಸ್ ಆ್ಯಂಡ್ ದಿಸ್ ಪ್ರೊಸೆಸ್ ಈಸ್ ಕಾಲ್ಡ್ ಮೆಜರ್ಮೆಂಟ್. ದೆನ್ ವಿ ಗೋ ಟು ಫಂಡಮೆಂಟಲ್ ಆ್ಯಂಡ್ ಡೆರೈವ್ಡ್ ಕ್ವಾಂಟಿಟೀಸ್. ಫಿಸಿಕಲ್ ಕ್ವಾಂಟಿಟಿ ವಿಚ್ ಆರ್ ಇಂಡಿಪೆಂಡೆಂಟ್ ಆಫ್ ಅದರ್ ಫಿಸಿಕಲ್ ಕ್ವಾಂಟಿಟೀಸ್ ದೆನ್ ಇಟ್ ಈಸ್ ಕಾಲ್ಡ್ ಫಂಡಮೆಂಟಲ್. ಎನಿ ಫಿಸಿಕಲ್ ಕ್ವಾಂಟಿಟಿ ವಿಚ್ ಆರ್ ನಾಟ್ ಡಿಪೆಂಡೆಂಟ್ ಆನ್ ಅದರ್ ಫಿಸಿಕಲ್ ಕ್ವಾಂಟಿಟೀಸ್ ದೆನ್ ದೇ ಆರ್ ಕಾಲ್ಡ್ ಡೆರೈವ್ಡ್ ಕ್ವಾಂಟಿಟಿ. ಸೊ ಎಕ್ಸಾಂಪಲ್ ಫಾರ್ ದಿ ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟೀಸ್, ಲೆಂಗ್ತ್, ಮಾಸ್, ಟೈಮ್, ಕರೆಂಟ್, ಅಮೌಂಟ್ ಆಫ್ ಸಬ್ಸ್ಟೆನ್ಸ್, ಲುಮಿನಸ್ ಇಂಟೆನ್ಸಿಟಿ ಆ್ಯಂಡ್ ಟೆಂಪರೇಚರ್, ದೀಸ್ ಆರ್ ಆಲ್ ಫಂಡಮೆಂಟಲ್ ಕ್ವಾಂಟಿಟೀಸ್, ಮೂಲಭೂತವಾದಂಥ ಭೌತಿಕ ವಸ್ತುಗಳು. ನಿಮಗೆ ಇದನ್ನು ಮೂಲಭೂತವಾದಂಥ ವಸ್ತುಗಳಂತ ಯಾಕೆ ಕರಿತಾರೆ ಅಂತಂದರೆ ಇವುಗಳನ್ನು ನಾವು ಫಂಡಮೆಂಟಲ್ ಅಥವಾ ಬೇಸಿಕ್ ಕ್ವಾಂಟಿಟೀಸ್ ಅಂತ ಕರಿತಾರೆ ಇವೆಲ್ಲ. ಇದಕ್ಕೆ ಕರೆಯಕ್ಕೆ ಕಾರಣ ಇದೆ. ಈ ಲೆಂಗ್ತ್ ಅನ್ನ ನೀವು ಈ ಮಾಸ್, ಟೈಮ್, ಕರೆಂಟ್, ಅಮೌಂಟ್ ಆಫ್ ಸಬ್ಸ್ಟೆನ್ಸ್, ಲುಮಿನಸ್ ಇಂಟೆನ್ಸಿಟಿ ಅಥವಾ ಟೆಂಪರೇಚರ್ ಇವ್ಯಾವುದಾದ್ರೂ ಒಂದು ಫಿಸಿಕಲ್ ಕ್ವಾಂಟಿಟಿಯನ್ನು ಅಥವಾ ಎಲ್ಲ ಫಿಸಿಕಲ್ ಕ್ವಾಂಟಿಟಿಗಳನ್ನು ಉಪಯೋಗ ಮಾಡಿಕೊಂಡು ನೀವು ಲೆಂಗ್ತ್ ಅನ್ನು ಮೆಜರ್ಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನೀವು ಕರೆಂಟ್ ತಗೊಂಡ್ಬಿಟ್ರೆ ಈ ಮಿಕ್ಕಿರೋ ಎಲ್ಲ ಫಿಸಿಕಲ್ ಕ್ವಾಂಟಿಟಿ ಏನಿಲ್ಲ ಇವುಗಳನ್ನು ಬಳಸಿಕೊಂಡು ನೀವು ಕರೆಂಟನ್ನು ಮೆಜರ್ಮೆಂಟ್ ಮಾಡೋಕ್ಕೆ ಸಾಧ್ಯವಿಲ್ಲ.
ಅದಕ್ಕೋಸ್ಕರನೇ ಇವಳಿಗೆ ಏನು ಅಂತ ಕರೀತಾರೆ ಅಂದರೆ ದೀಸ್ ಆರ್ ದಿ ಫಿಸಿಕಲ್ ಕ್ವಾಂಟಿಟೀಸ್ ವಿಚ್ ಆರ್ ಇಂಡಿಪೆಂಡೆಂಟ್ ಆನ್ ಅದರ್ ಫಿಸಿಕಲ್ ಕ್ವಾಂಟಿಟೀಸ್. ಲೆಂಗ್ತ್ ಈಸ್ ನಾಟ್ ಡಿಪೆಂಡೆಂಟ್ ಆನ್ ಮಾಸ್, ಮಾಸ್ ಈಸ್ ನಾಟ್ ಡಿಪೆಂಡೆಂಟ್ ಆನ್ ಲೆಂಗ್ತ್, ಕರೆಂಟ್ ಈಸ್ ನಾಟ್ ಡಿಪೆಂಡೆಂಟ್ ಆನ್ ಟೈಮ್, ಅಮೌಂಟ್ ಆಫ್ ಸಬ್ಸ್ಟೆನ್ಸ್ ಈಸ್ ನಾಟ್ ಡಿಪೆಂಡೆಂಟ್ ಆನ್ ಮಾಸ್. ಸೊ ಲೈಕ್ ದಟ್ ಆಲ್ ದೀಸ್ ಕ್ವಾಂಟಿಟೀಸ್ ಆರ್ ಇಂಡಿಪೆಂಡೆಂಟ್ ಕ್ವಾಂಟಿಟೀಸ್, ಹೆನ್ಸ್ ದೇ ಆರ್ ಕಾಲ್ಡ್ ಫಂಡಮೆಂಟಲ್ ಕ್ವಾಂಟಿಟೀಸ್. ಡಿರೈವ್ಡ್ ಕ್ವಾಂಟಿಟೀಸ್ ಅಂತ ಕರೆದರೆ ದೇ ಆರ್ ಡಿಪೆಂಡೆಂಟ್ ಆನ್ ಅದರ್ ಫಿಸಿಕಲ್ ಕ್ವಾಂಟಿಟೀಸ್. ಎಕ್ಸಾಂಪಲ್ ವೆಲಾಸಿಟಿ, ವೆಲಾಸಿಟಿನ ನೀವು ಮೆಜರ್ಮೆಂಟ್ ಮಾಡಬೇಕು ಅಂದರೆ ಮೀಟರ್ ಪರ್ ಸೆಕೆಂಡ್ ಅಂತ ಮೆಜರ್ಮೆಂಟ್ ಮಾಡ್ತೀರಾ. ಹಾಗಾದರೆ ಮೀಟರ್ ಅನ್ನೋದೇನು, ಇದು ಒಂದು ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿ. ಸೆಕೆಂಡ್ ಅನ್ನೋದೇನು, ಇದು ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿ. ಎರಡು ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿಗಳನ್ನು ಉಪಯೋಗ ಮಾಡಿಕೊಂಡು ನೀವು ವೆಲಾಸಿಟಿಯನ್ನು ಎಕ್ಸ್ಪ್ರೆಸ್ ಮಾಡ್ತೀರಾ, ವೆಲಾಸಿಟಿಯನ್ನು ನಿಗದಿಪಡಿಸ್ತೀರಾ. ಸೊ ಅದಕ್ಕೋಸ್ಕರ ಈ ವೆಲಾಸಿಟಿಯನ್ನು ನಿಗದಿಪಡಿಸಬೇಕಾದ್ರೆ ನಿಮಗೆ ಎರಡು ಫಿಸಿಕಲ್ ಕ್ವಾಂಟಿಟಿಗಳ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ವೆಲಾಸಿಟಿ ಈಸ್ ಅ ಫಿಸಿಕಲ್ ಕ್ವಾಂಟಿಟಿ ವಿಚ್ ಈಸ್ ಡಿಪೆಂಡೆಂಟ್ ಆನ್ ಲೆಂಗ್ತ್ ಆ್ಯಂಡ್ ಟೈಮ್. ಹೆನ್ಸ್ ದಿಸ್ ವೆಲಾಸಿಟಿ ಈಸ್ ಕಾಲ್ಡ್ ಆಸ್ ಡಿರೈವ್ಡ್ ಫಿಸಿಕಲ್ ಕ್ವಾಂಟಿಟಿ. ಫಾರ್ ಎಕ್ಸಾಂಪಲ್ ಇಫ್ ಯು ಟೇಕ್ ಎಕ್ಸಲೇಷನ್, ಎಕ್ಸಲೇಷನ್ ಈಸ್ ಮೇಜರ್ಡ್ ಇನ್ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಮೀಟರ್ ಈಸ್ ಅ ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿ, ಸೆಕೆಂಡ್ ಈಸ್ ಅ ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿ, ಯೂನಿಟ್ ಆಫ್ ಅ ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿ ಆ್ಯಂಡ್ ಮೀಟರ್ ಈಸ್ ಅ ಯೂನಿಟ್ ಆಫ್ ಅ ಫಂಡಮೆಂಟಲ್ ಫಿಸಿಕಲ್ ಕ್ವಾಂಟಿಟಿ ಕಾಲ್ಡ್ ಲೆಂಗ್ತ್. ಸೊ ಇನ್ ದಿಸ್ ವೇ ಎಕ್ಸಲೇಷನ್ ಈಸ್ ಆಲ್ಸೋ ಡಿಪೆಂಡೆಂಟ್ ಆನ್ ಲೆಂಗ್ತ್ ಆ್ಯಂಡ್ ಟೈಮ್. ಹೆನ್ಸ್ ಎಕ್ಸಲೇಷನ್ ಈಸ್ ಕಾಲ್ಡ್ ಡಿರೈವ್ಡ್ ಫಿಸಿಕಲ್ ಕ್ವಾಂಟಿಟಿ. ನಾವು ಸಿಸ್ಟಮ್ ಆಫ್ ಯೂನಿಟ್ಸ್, ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತಂದರೆ ನೀವು ಮೆಜರ್ಮೆಂಟ್ ಮಾಡಬೇಕು ಅಂದರೆ, ಅಳತೆ ಮಾಡಬೇಕು ಅಂದರೆ ಒಂದು ಪದ್ಧತಿ ಅಂತ ಇರ್ತದೆ. ಆ ಪದ್ಧತಿಯಲ್ಲಿ ಆ ಯೂನಿಟ್ಗಳನ್ನು ಬಳಕೆ ಮಾಡಬೇಕಾದರೂ ಅದರದೇ ಆದಂಥ ಒಂದು ನಿಯಮಗಳಿರ್ತವೆ. ಅದಕ್ಕೋಸ್ಕರ ಈ ನಾವು ಬೇರೆ ಬೇರೆ ಪದ್ಧತಿಗಳನ್ನು ಬಳಸುವಂಥ ಒಂದು ಪ್ರಾಕ್ಟೀಸ್ ಇದೆ. ಬಟ್ ಎಲ್ಲ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಷಯದ ಕುರಿತು ಚರ್ಚೆ ಮಾಡಿ ಒಂದೇ ಸಿಸ್ಟಮನ್ನು ಬಳಕೆ ಮಾಡ್ತಾ ಇದ್ದಾರೆ, ಆದರೂ ಅದನ್ನು ಅಷ್ಟೊಂದು ಇಫೆಕ್ಟಿವ್ ಆಗಿ ಮಾಡ್ತಾ ಇಲ್ಲ. ಬಟ್ ಸಾಧ್ಯವಾದ ಮಟ್ಟಿಗೆ ಎಲ್ಲ ದೇಶಗಳು ಒಂದು ಕಾಮನ್ ಆಗಿರುವಂಥ ಒಂದು ಪದ್ಧತಿಯನ್ನು ಬಳಸುವುದರಿಂದ ಏನಾಗುತ್ತಪ್ಪ ಅಂದರೆ ವ್ಯವಹಾರ ಮಾಡಲಿಕ್ಕೆ ಇದು ಬಹಳ ಸರಳವಾಗ್ತದೆ. ಅದಕ್ಕೆ ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತ ಕರೀತಾರೆ. ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತಂದರೆ ಯೂನಿಟ್ಗಳ ಒಂದು ಸಂಗ್ರಹ, ಅದನ್ನು ನಾವು ಪದ್ಧತಿ ಅಂತ ಕರಿತೀವಿ. ಸೊ ಸಿಸ್ಟಮ್ ಆಫ್ ಯೂನಿಟ್ಸ್ ಈಸ್ ಎ ಕಲೆಕ್ಷನ್ ಆಫ್ ಯೂನಿಟ್ಸ್ ಇನ್ ವಿಚ್ ಯೂನಿಟ್ಸ್ ಆರ್ ಚೂಸನ್ ಆಸ್ ಎ ಫಂಡಮೆಂಟಲ್ ಯೂನಿಟ್ಸ್ ಆ್ಯಂಡ್ ಆಲ್ ಅದರ್ ಆರ್ ಡೆರೈವ್ಡ್ ಫ್ರಾಮ್ ದೆಮ್. ಅಂದರೆ ಒಂದು ಪದ್ಧತಿ ಇದು, ಯೂನಿಟ್ಸ್ಗಳನ್ನು ನಾವು ಬಳಕೆ ಮಾಡಬೇಕಾದ್ರೆ ಅದರದೇ ಆದಂಥ ಒಂದು ನಿಯಮ ಇರ್ತದೆ. ಆದ್ದರಿಂದ ನಾವು ಯಾವುದೇ ಒಂದು ಪದ್ಧತಿಯ ಮೂಲಕ ನಾವು ಮೆಜರ್ಮೆಂಟ್ ಮಾಡಬೇಕಾದ್ರೆ, ಅಳತೆ ಮಾಡಬೇಕಾದ್ರೆ ಆದಂಥ ನಿಯಮಗಳನ್ನು ನಾವು ಪಾಲಿಸಬೇಕಾಗ್ತದೆ. ಸೊ ಈ ಪದ್ಧತಿ ಪ್ರಕಾರ ಏನಪ್ಪ ಅಂದರೆ ಪ್ರತಿಯೊಂದು ಪದ್ಧತಿಯಲ್ಲಿ ಅದರದೇ ಆದಂಥ ಯೂನಿಟ್ಸ್ಗಳಿರ್ತವೆ. ಆ ಯೂನಿಟ್ಸ್ಗಳನ್ನು ಬಳಕೆ ಮಾಡಿಕೊಂಡು ನಾವು ತೂಕವನ್ನು ಅಳತೆಯನ್ನು ಮಾಡಬೇಕಾಗ್ತದೆ. ಹಿಯರ್ ದೇರ್ ಆರ್ ಡಿಫ್ರೆಂಟ್ ಸಿಸ್ಟಮ್ಸ್. ಒನ್ ಈಸ್ CZS ಸಿಸ್ಟಮ್, MKS ಸಿಸ್ಟಮ್ ಆ್ಯಂಡ್ FES ಸಿಸ್ಟಮ್. ಇವು ಮೂರು ಪದ್ಧತಿಗಳು. ಉದಾಹರಣೆಗೆ ನೀವು ಲೆಂಗ್ತನ್ನು ಮೆಜರ್ ಮಾಡಬೇಕು ಅಂದರೆ CZS ಸಿಸ್ಟಮ್ನಲ್ಲಿ ಸೆಂಟಿಮೀಟರ್ನಲ್ಲಿ ಮೆಜರ್ ಮಾಡಬೇಕಾಗ್ತದೆ. ಸೆಂಟಿಮೀಟರ್ ಈಸ್ ದಿ ಸ್ಮಾಲೆಸ್ಟ್ ಯೂನಿಟ್ ಇನ್ ದಿ CZS ಸಿಸ್ಟಮ್. ದೆನ್ ಲೆಂಗ್ತ್ ಈಸ್ ಮೇಜರ್ಡ್ ಇನ್ ಮೀಟರ್ಸ್ ಇನ್ MKS ಸಿಸ್ಟಮ್ ಆ್ಯಂಡ್ ಇಟ್ ಈಸ್ ಮೇಜರ್ಡ್ ಇನ್ ಫುಟ್ ಇನ್ FES ಸಿಸ್ಟಮ್. ಮಾಸ್ ಈಸ್ ಮೇಜರ್ಡ್ ಇನ್ ಗ್ರಾಮ್ ಇನ್ CZS ಸಿಸ್ಟಮ್, ಕಿಲೋಗ್ರಾಮ್ ಇನ್ MKS ಸಿಸ್ಟಮ್, ಪೌಂಡ್ ಇನ್ FES ಸಿಸ್ಟಮ್. ನೋಟ್ ಡೌನ್ ದ ಸಿಂಬಲ್ಸ್ ಆಫ್ this unit mentioned inside the bracket. Then time, for all the three system, the time is measured in seconds. The symbol is smallest. CGS means centimeter, gram, second. MKS means meter, kilogram, second. FPS means foot, pound and second. So this is a different system of units in which we are measuring base quantity, length, mass and time. Moving on to SI unit. Yes, we are all using this SI units because internationally it has been accepted, and this SI system is basically based on this metric system, and it is developed in the France during the time of French Revolution. And in the
SI system. SI means International System of Units, which is taken from the French language. Here there are 7 base units in SI system, and all these quantities have units and which can be built from these 7 base units. ಯಾವುದೇ ಭೌತಿಕವಾದಂತಹ ವಸ್ತುವನ್ನು ನೀವು ತೆಗೆದುಕೊಂಡ್ರೆ ಈ SI ಯೂನಿಟ್ನಲ್ಲಿ ಈ 7 ಮೂಲಭೂತವಾದಂತಹ ಯೂನಿಟ್ಗಳನ್ನು ಬಳಸಿಕೊಂಡು ನೀವು ಯಾವುದೇ ಭೌತಿಕ ವಸ್ತುವನ್ನು ನೀವು ನಿಗದಿಪಡಿಸಬಹುದು. ಆ್ಯಂಡ್ ದೀಸ್ 7 ಯೂನಿಟ್ಸ್ ವೇರ್ ಡಿಫೈನ್ಡ್ ಟು ಬಿ ಬೇಸ್ ಯೂನಿಟ್ಸ್. ಇವುಗಳನ್ನು ನಾವು ಫಂಡಮೆಂಟಲ್ ಯೂನಿಟ್ಸ್ ಅಥವಾ ಬೇಸ್ ಯೂನಿಟ್ಸ್ ಅಂತ ಕರಿತೀವಿ. ಆ್ಯಂಡ್ ಇಟ್ ಈಸ್ ಪಾಸಿಬಲ್ ಟು ಕ್ರಿಯೇಟ್ ಅ ಡಿಫ್ರೆಂಟ್ ಸೆಟ್ ಆಫ್ ಯೂನಿಟ್ಸ್ ಬೈ ಡಿಫೈನಿಂಗ್ ಡಿಫ್ರೆಂಟ್ ಸೆಟ್ ಆಫ್ ಬೇಸ್ ಯೂನಿಟ್ಸ್. ಈ 7 ಬೇಸ್ ಯೂನಿಟ್ಸ್ಗಳನ್ನು ನಾವು ಹೆಂಗೆ ಕರಿತೀವಿ, ಇವುಗಳನ್ನು ನೀವು ಉಪಯೋಗ ಮಾಡಿಕೊಂಡು ಯಾವುದೇ ಫಿಸಿಕಲ್ ಕ್ವಾಂಟಿಟಿಯನ್ನು ನೀವು ಎಕ್ಸ್ಪ್ರೆಸ್ ಮಾಡಬಹುದು. ಅಂದರೆ SI ಯೂನಿಟ್ನಲ್ಲಿ ಇರುವಂಥ 7 ಬೇಸ್ ಯೂನಿಟ್ಗಳನ್ನು ಬಳಸಿಕೊಂಡು ನೀವು ಯಾವುದೇ ಭೌತಿಕ ವಸ್ತುವನ್ನು ನೀವು ನಿಗದಿಪಡಿಸಬಹುದು, ಸೂಚಿಸಬಹುದು ಅಂತ ಹೇಳ್ಬೋದು. ಆ್ಯಂಡ್ ದೀಸ್ 7 ಯೂನಿಟ್ಸ್ ದೇ ಆರ್ ಕಾಲ್ಡ್ ಬೇಸ್ ಯೂನಿಟ್ಸ್ ಬಿಕಾಸ್ ನನ್ ಆಫ್ ದೆಮ್ ಕ್ಯಾನ್ ಬಿ ಎಕ್ಸ್ಪ್ರೆಸ್ಡ್ ಆಸ್ ಅ ಕಾಂಬಿನೇಷನ್ ಆಫ್ ಅದರ್ 6. ಆಸ್ ಐ ಟೋಲ್ಡ್ ಇನ್ ದಿ ಪ್ರಿವಿಯಸ್ ಸ್ಲೈಡ್, ಇಫ್ ಯು ಟೇಕ್ ದಿ 7 ಬೇಸ್ ಯೂನಿಟ್ಸ್ ಇನ್ SI ಸಿಸ್ಟಮ್, ಆಲ್ ಬೇಸ್ ಯೂನಿಟ್ಸ್ ಆರ್ ಇಂಡಿಪೆಂಡೆಂಟ್, ದೇ ಆರ್ ನಾಟ್ ಡಿಪೆಂಡೆಂಟ್ ಆನ್ ಈಚ್ ಅದರ್. ದಟ್ ಈಸ್ ದ ರೀಸನ್ ದೇ ಆರ್ ಕಾಲ್ಡ್ ಬೇಸ್ ಯೂನಿಟ್ಸ್. ದೇ ಆರ್ ನಾಟ್ ಡಿಪೆಂಡೆಂಟ್ ಆನ್ ಎನಿ ಅದರ್ ಫಿಸಿಕಲ್ ಕ್ವಾಂಟಿಟೀಸ್, ದೇ ಆರ್ ಇಂಡಿಪೆಂಡೆಂಟ್. ಇಫ್ ಯು ಟೇಕ್ 7 ಫಂಡಮೆಂಟಲ್ ಆರ್ ಬೇಸ್ ಯೂನಿಟ್ಸ್, ಇಫ್ ಯು ಟೇಕ್ ಔಟ್ 1, ದೆನ್ ರಿಮೈನಿಂಗ್ ಬೇಸ್ ಯೂನಿಟ್ಸ್ ವಿಲ್ ಬಿ 6. ಯು ಕೆನಾಟ್ ಎಕ್ಸ್ಪ್ರೆಸ್ ಎನಿ ಸೆಲೆಕ್ಟೆಡ್ ಬೇಸ್ ಯೂನಿಟ್ ಇನ್ ಟರ್ಮ್ಸ್ ಆಫ್ ದ ರಿಮೈನಿಂಗ್ 6 ಬೇಸಿಕ್ ಯೂನಿಟ್ಸ್. ಹೆನ್ಸ್ ದೇ ಆರ್ ಕಾಲ್ಡ್ ಬೇಸ್ ಯೂನಿಟ್ಸ್. ಹಿಯರ್ ವಿ ಹ್ಯಾವ್ ಗಾಟ್ ಅ ಟೇಬಲ್. ಅಟ್ ದಿಸ್ ಟೇಬಲ್ ಈಸ್ ನೌ ಸ್ಪ್ಲಿಟ್ ಇನ್ ಟು 2 ಪಾರ್ಟ್ಸ್ ಬಿಕಾಸ್ ಐ ಕೆನಾಟ್ ಫಿಟ್ ಆಲ್ ದೀಸ್ 7 ಬೇಸ್ ಯೂನಿಟ್ಸ್ ಇನ್ 1 ಸ್ಲೈಡ್. ಸೊ ಇನಿಷಿಯಲಿ ಐ ಆಮ್ ಟೇಕಿಂಗ್ 4 ಬೇಸ್ ಯೂನಿಟ್ಸ್ ಇನ್ 1 ಸ್ಲೈಡ್ ಆ್ಯಂಡ್ ರಿಮೈನಿಂಗ್ ದ 3 ಯೂನಿಟ್ಸ್ ಇನ್ ದಿ ನೆಕ್ಸ್ಟ್ ಸ್ಲೈಡ್. ಸೊ ಸ್ಟಾರ್ಟಿಂಗ್ ವಿತ್ ಅ ಬೇಸ್ ಕ್ವಾಂಟಿಟಿ ಲೆಂಗ್ತ್. ಸೊ ಹಿಯರ್ ಐ ಆಮ್ ಮೆನ್ಷನಿಂಗ್ ಲೆಂಗ್ತ್, ಮಾಸ್, ಟೈಮ್ ಆ್ಯಂಡ್ ಎಲೆಕ್ಟ್ರಿಕ್ ಕರೆಂಟ್. ಲೆಂಗ್ತ್, ದ ಯೂನಿಟ್ ಆಫ್ ಲೆಂಗ್ತ್ ಈಸ್ ಇನ್ SI ಸಿಸ್ಟಮ್ ಮೀಟರ್. ದ ಸಿಂಬಾಲ್ ಯೂಸ್ಡ್ ಇನ್ SI ಸಿಸ್ಟಮ್ ಈಸ್ M. ಇನ್ SI ಸಿಸ್ಟಮ್ ದ ಸ್ಮಾಲೆಸ್ಟ್ ಯೂನಿಟ್ ಆಫ್ ಲೆಂಗ್ತ್ ಈಸ್ 1 ಮೀಟರ್. ಹಾಗಾದ್ರೆ ಈ ಪ್ರಮಾಣವನ್ನು ಹೇಗೆ ನಿಗದಿಪಡಿಸೋದು? 1 ಮೀಟರ್ ಅಂತಿಕೊಂಡು ನಾವು ಯಾವ ರೀತಿ ನಿಗದಿಪಡಿಸಬೇಕು? 1 ಮೀಟರ್ ಅಂದರೆ ಎಷ್ಟು? ಎಷ್ಟು ಪ್ರಮಾಣದಲ್ಲಿ ನಾವು ಲೆಂಗ್ತ್ ಅನ್ನು ತೆಗೆದುಕೊಂಡ್ರೆ ಅದು 1 ಮೀಟರ್ ಆಗಿರುತ್ತೆ ಅನ್ನೋದನ್ನು ನೀವು ನಿಗದಿಪಡಿಸಬೇಕಾಗ್ತದೆ. ಸೊ ಅದಕ್ಕೆ ಇಲ್ಲಿ ಒಂದು ಡೆಫಿನೇಷನ್ ಕೊಟ್ಟಿದ್ದಾರೆ. ಹಾಗಾದರೆ 1 ಮೀಟರ್ ಅಂದರೆ ಹೆಂಗೆ ತಗೋಬೇಕು ಅಂತಂದರೆ, ಸೊ 1 ಮೀಟರ್ ಅಂತ ಯಾವ ರೀತಿ ನಾವು ನಿಗದಿಪಡಿಸಬೇಕು ಅಂತಂದರೆ, ಇಲ್ಲಿ 1 ಸೆಕೆಂಡ್ ಅಂತ ಬರೆದಿದ್ದಾರೆ. 1 ಸೆಕೆಂಡ್, 1 ಸೆಕೆಂಡನ್ನು ನೀವು 299792458 ದಿಂದ ಈ ಸಂಖ್ಯೆಯಿಂದ ನೀವು ಡಿವೈಡ್ ಮಾಡಿದರೆ ಬರುವಂಥ ಏನು ಒಂದು ಟೈಮ್ ಡ್ಯೂರೇಷನ್ ಇದೆಯಲ್ಲ, ಆ ಟೈಮ್ ಡ್ಯೂರೇಷನ್ವರೆಗೆ ಲೈಟ್ ಏನಾದರೂ ಟ್ರಾವೆಲ್ ಮಾಡಿದರೆ ಅದು 1 ಮೀಟರ್ ಅಷ್ಟು ದೂರವನ್ನು ಅದು ಕ್ರಮಿಸ್ತದೆ. ಅದನ್ನೇ ನಾವು 1 ಮೀಟರ್ ಅಂತ ಕರಿತೀವಿ. ಇಫ್ ಲೈಟ್ ಈಸ್ ಟ್ರಾವೆಲಿಂಗ್ ಡ್ಯೂರಿಂಗ್ ಅ ಟೈಮ್ ಇಂಟರ್ವಲ್ ಆಫ್ 1/299792458 ಆಫ್ ಅ ಸೆಕೆಂಡ್, ದೆನ್ ದಟ್ ಡಿಸ್ಟನ್ಸ್ ವಿಲ್ ಬಿ ಕಾಲ್ಡ್ ಆಸ್ 1 ಮೀಟರ್. ದೆನ್ ಮಾಸ್. ಮಾಸ್ ಈಸ್ ಮೆಜರ್ಡ್ ಇನ್ ಕಿಲೋಗ್ರಾಮ್. ದ ಸಿಂಬಾಲ್ ಯೂಸ್ಡ್ ಈಸ್ ಕೆಜಿ. ಆ್ಯಂಡ್ ಅಗೇನ್ ವಿ ಹ್ಯಾವ್ ಟು ಸ್ಪೆಸಿಫೈ ಹೌ ಮಚ್ ಫಿಸಿಕಲ್ ಕ್ವಾಂಟಿಟಿ ಶುಡ್ ವಿ ಟೇಕ್ ಆಸ್ 1 ಕಿಲೋಗ್ರಾಮ್. ಅಂದರೆ ಒಂದು ಭೌತಿಕ ವಸ್ತುವನ್ನು 1 ಕಿಲೋಗ್ರಾಮ್ ಅಂತಿಕೊಂಡು ಯಾವ ರೀತಿ ನಾವು ನಿಗದಿಪಡಿಸಬೇಕು, ಇದನ್ನು ಇಲ್ಲಿ ಡೆಫಿನೇಷನ್ಲಿ ಹೇಳಿದ್ದಾರೆ. ಯಾವ ವಸ್ತುವಿನ ಮಾಸನ್ನು ನಾವು ನಿಗದಿಪಡಿಸಬೇಕಾಗಿದೆ ಆ ವಸ್ತುವನ್ನು ಒಂದು ಪ್ಯಾನಲ್ಲಿಟ್ಟು ಇನ್ನೊಂದು ಪ್ಯಾನ್ನಲ್ಲಿ ಶಕ್ತಿಯನ್ನು ಬಳಸಿ ಅಲ್ಲಿ ಎಚ್ ಅಂತ ಅನ್ನೋದು ಒಂದು ಫಿಸಿಕಲ್ ಕ್ವಾಂಟಿಟಿ ಬರ್ತದೆ, ಅದನ್ನು ನಾವು ಪ್ಲ್ಯಾಂಕ್ಸ್ ಕಾನ್ಸ್ಟೆಂಟ್ ಅಂತ ಕರಿತೀವಿ. ಈ ಪ್ಲ್ಯಾಂಕ್ಸ್ ಕಾನ್ಸ್ಟೆಂಟನ್ನು ಅದು ವೇರಿಯೇಷನ್ ಆಗ್ತಾ ಇರ್ತದೆ, ನೀವು ಯಾವ ರೀತಿ ಶಕ್ತಿಯನ್ನು ಹೆಚ್ಚು ಕಡಿಮೆ ಮಾಡೋದ್ರಿಂದ ಇಲ್ಲಿ ಎಚ್ ವ್ಯಾಲ್ಯೂ ಸಹ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ.
बट न्यू आईएच वैल्यू है ना 6.626070 1 × 10⁻¹⁴ जूल सेकेंड इधर के न्यू निगदी पड़ी सिद्रे न्यू इन्नों द पैनल ले इट्रो अंता ये वंदु भौतिक वादा वस्तु इन्हें दिला अदु 1 kg आगे रहता है हियर देर आर टू पैन्स इन वन पैन अ फिजिकल क्वांटिटी इज प्लेस्ड विच इज टू बी मेजर्ड इन किलोग्राम देन ऑन द अदर पैन दे आर जनरेटिंग सम एनर्जी बाय सेटिंग द प्लैंक्स कांस्टेंट एच वैल्यू टू 6.626070 1 × 10⁻¹⁴ जूल सेकेंड इफ इट रीचेस दिस पर्टिकुलर वैल्यू देन द फिजिकल क्वांटिटी प्लेस्ड इन दैट प्लान विच इज एग्जैक्टली इक्वल्स टू 1000 g और 1 kg सो दिस इज हाउ दे स्पेसिफाई द किलोग्राम इन एसआई सिस्टम देन टाइम टाइम इज द यूनिट ऑफ टाइम इज सेकेंड एंड द सिंबल यूज्ड इज स्मॉलेस्ट हियर आल्सो देयर इज अ प्रॉपर मेथड सीजीएम 133 ಅನ್ನೋದು ಒಂದು ಕೆಮಿಕಲ್ ಎಲಿಮೆಂಟ್ ನೀವು ಗೊತ್ತಿದೆ ನಿಮಗೆ ಸಿಜಿಎಂ 133 ಪಿರಿಯಾಡಿಕ್ ಟೇಬಲ್ ನಲ್ಲಿ ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಸಿಜಿಎಂ 133 ಅನ್ನೋ ಒಂದು ಎಲಿಮೆಂಟ್ ನಿಮಗೆ ಕಾಣುತ್ತದೆ ಸೋ ಆ ಸಿಜಿಎಂ 133 ಎಲಿಮೆಂಟ್ ಮೇಲೆ ನೀವು ಲೈಟ್ ಅನ್ನು ಬಿಟ್ಟಾಗ ಆ ಸಿಜಿಎಂ 133 ಅಟಮ್ ನಲ್ಲಿ ಇರುವಂತ ಎಲೆಕ್ಟ್ರಾನ್ ಗಳಿದೆಯಲ್ಲ ಅವು ಒಂದು ಎನರ್ಜಿ ಲೆವೆಲ್ ಇಂದ ಇನ್ನೊಂದು ಎನರ್ಜಿ ಲೆವೆಲ್ ವರೆಗೆ ಅವು ಜಂಪ್ ಆಗ್ತವೆ ಈ ರೀತಿ ಜಂಪ್ ಆಗುವಾಗ ಅವು ಬೆಳಕನ್ನು ಹೊರಗೆ ಹಾಕ್ತವೆ ಆ ಬೆಳಕಿನ ತರಂಗಗಳೇನಿದೆಯಲ್ಲ ಅವು ಇಷ್ಟು ತರಂಗಗಳನ್ನು ಅದು ಹೊಂದಿದ್ರೆ 9192631770 ತರಂಗಗಳನ್ನು ಪೂರ್ಣಗೊಳಿಸಿದರೆ ಆವಾಗ ಅದು ತೆಗೆದುಕೊಳ್ಳುವಂಥ ಸಮಯವನ್ನು ನಾವು 1 ಸೆಕೆಂಡ್ ಅಂತ ಕರಿತೀವಿ ಅಂಡರ್ಸ್ಟುಡ್ ದಿಸ್ ಪಾಯಿಂಟ್ ಇಫ್ ಅ ಲೈಟ್ ಆಫ್ ಅ ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ falls on cesium 133 atom then electrons in cesium 133 atom they will jump from one energy level to another energy level during this process they emit the light and if that radiation or light if it is having 9192631770 periods then the time taken to complete these many periods will be called as 1 second then electric current the unit of electric current is ampere the symbol used is capital A and ampere can be measured again with the help of a specific method 1 ampere ಅಂತ ನಾವು ನಿಗದಿಪಡಿಸಬೇಕಾದ್ರೆ ಅದರದೇ ಆದಂತ ಒಂದು ಮೆಥಡ್ ಇರ್ತದೆ here we have to take two infinite parallel wires for example ಇದೊಂದು parallel wire ಇದೆ ಅಂತ ಕೊಡ್ರಿ ಇನ್ನೊಂದಿದೆ ವೈರ್ ಅವೆರಡು ಪ್ಯಾರಲಲ್ ಇರಬೇಕು ಸಮಾನಾಂತರವಾಗಿರಬೇಕು ಎರಡು ವೈರು ಆ ವೈರ್ನಲ್ಲಿ ಏನು ಮಾಡ್ತಾರೆ ಕರೆಂಟ್ ಅನ್ನು ಹರಿಸ್ತಾರೆ ಸೊ ಕರೆಂಟ್ ಅನ್ನು ಹರಿಸಿದಾಗ ಏನಾಗುತ್ತಪ್ಪ ಅಂದರೆ ಈ ವೈರ್ ಸುತ್ತಮುತ್ತಲು ಮ್ಯಾಗ್ನೆಟಿಕ್ ಫೀಲ್ಡ್ ಡೆವಲಪ್ ಆಗಿ ಆ ಎರಡು ವೈರ್ಗಳೇನಿದೆಯಲ್ಲ ಅವು ಅಟ್ರಾಕ್ಟ್ ಆಗ್ತವೆ ಒಂದಕ್ಕೊಂದು ಅಟ್ರಾಕ್ಟ್ ಆಗ್ತವೆ ಆಕರ್ಷಣೆಗೊಳ್ತವೆ ಆಕರ್ಷಣೆಗೊಳ್ಳಬೇಕಾದ್ರೆ ಅವುಗಳ ನಡುವೆ ಇರುವ ಒಂದು ಬಲ ಅದಕ್ಕೆ ನಾವೇನ್ ಕರಿತೀವಿ ಮ್ಯಾಗ್ನೆಟಿಕ್ ಫೋರ್ಸ್ ಅಂತ ಕರಿತೀವಿ ಬಿಕಾಸ್ ಆಫ್ ದಟ್ ಮ್ಯಾಗ್ನೆಟಿಕ್ ಫೋರ್ಸ್ ದ ಟೂ ಕರೆಂಟ್ ಕ್ಯಾರಿಯಿಂಗ್ ವೈರ್ಸ್ ದೇ ಅಟ್ರಾಕ್ಟ್ ಈಚ್ ಅದರ್ ಸೊ ಅಟ್ರಾಕ್ಟ್ ಮಾಡಬೇಕಾದ್ರೆ ಒಂದು ಬಲ ಬೇಕಲ್ಲ ಬಲ ಎಷ್ಟಿರುತ್ತಪ್ಪ ಅಂದ್ರೆ ಇಟ್ ಈಸ್ ಗೋಯಿಂಗ್ ಟು ಜನರೇಟ್ 2 × 10⁻⁷ ಇಫ್ ದೀಸ್ ಟೂ ವೈರ್ಸ್ ಇಫ್ ದೇ ಆರ್ ಸಪರೇಟೆಡ್ ಬೈ 1 m 1 m ದೂರದಲ್ಲಿ ಎರಡು ವೈರ್ಗಳನ್ನು ಉದ್ದನೇ ಆದಂಥ ಎರಡು ವೈರ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಕರೆಂಟನ್ನು ನೀವು ಹರಿಸಿದಾಗ ಆ ಎರಡು ವೈರ್ಗಳ ಮಧ್ಯೆ 2 × 10⁻⁷ ನಷ್ಟು ಬಲ ಉತ್ಪತ್ತಿಯಾದರೆ ಆವಾಗ ಅದರಲ್ಲಿ ಆ ಎರಡು ವೈರ್ನಲ್ಲಿ ಹರಿಯುವಂಥ ಕರೆಂಟನ್ನು ನಾವು 1 ampere ಅಂತ ಕರಿಬಹುದು ಅಂಡರ್ಸ್ಟುಡ್ ಮೈ ಪಾಯಿಂಟ್ ಸೊ 1 ampere ಈಸ್ ನಥಿಂಗ್ ಬಟ್ ಕರೆಂಟ್ ಫ್ಲೋಯಿಂಗ್ ಇನ್ ಟೂ ಪ್ಯಾರಲಲ್ ವೈರ್ಸ್ they are separated by 1 m and they are kept in vacuum if they attract each other with a force of 2 × 10⁻⁷ then the current flowing through the parallel wire should be 1 ampere but ಇಲ್ಲಿ ನೀವು ಒಂದು ಕನ್ಫ್ಯೂಷನ್ ಗೆ ಒಳಗಾಗಬೇಡ್ರಿ ಏನಂತಂದ್ರೆ ಏನ್ ಸರ್ ಇಷ್ಟೊಂದೆಲ್ಲ ಸ್ಪೆಸಿಫಿಕ್ ಆಗಿ ಡೆಫಿನೇಷನ್ ಕೊಡ್ತಾ ಇದ್ರೆ ಇಷ್ಟೆಲ್ಲ ನಾವು ನೆನಪಿಟ್ಕೋಬೇಕಾ ಯು ನೀಡ್ ನಾಟ್ ಟು ರಿಮೆಂಬರ್ ಆಲ್ ದಿ ವ್ಯಾಲ್ಯೂಸ್ ಮೆನ್ಷನ್ಡ್ ಇನ್ ದಿ ಡೆಫಿನೇಷನ್ ಕಾಲಮ್
ಯಾಕಂದ್ರೆ ಇವುಗಳನ್ನು ನಾವು ಡಿಫೈನ್ ಮಾಡೋಕ್ಕೆ ಇನ್ನಿತರ ಬೇರೆ ಬೇರೆ ಡೆಫಿನಿಷನ್ಗಳು ಸಿಂಪಲ್ ಸಿಂಪಲ್ ಡೆಫಿನಿಷನ್ಗಳು ಬರ್ತವೆ, ಅವುಗಳನ್ನು ನೆನಪಿಟ್ಕೊಳ್ರಿ. ಇವುಗಳನ್ನು ನೆನಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಟ್ ಈಸ್ ಓನ್ಲಿ ಫಾರ್ ನಾಲೆಜ್ ಪರ್ಪಸ್. ನೀವು ಇದನ್ನು ತಿಳ್ಕೊಳ್ರಿ, ತಿಳ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ರೆ ಸಾಕು. ಈ ಎಲ್ಲ ವ್ಯಾಲ್ಯೂಗಳನ್ನು ನೆನಪಿಟ್ಕೊಳ್ಳೇಬೇಕು ಅನ್ನೋಂಥ ಒಂದು ಯಾವುದೇ ಒಂದು ನಿಯಮ ಇಲ್ಲ. ದೆನ್ ವಿ ಮೂವ್ ಆನ್ ಟು ದ ಸೆಕೆಂಡ್, ಐ ಮೀನ್ ದ ಸೇಮ್ ಟೇಬಲ್ ಇಟ್ ದಟ್ ಹ್ಯಾಸ್ ಬಿನ್ ಕಂಟಿನ್ಯೂಡ್ ಇನ್ ದಿಸ್ ಸ್ಲೈಡ್. ನಾವು ಲೆಟ್ ಅಸ್ ಸ್ಟಾರ್ಟ್ ವಿತ್ ಅನದರ್ ಫಿಸಿಕಲ್ ಕ್ವಾಂಟಿಟಿ, ಥರ್ಮೋಡೈನಮಿಕ್ ಟೆಂಪರೇಚರ್. ಸೊ ಥರ್ಮೋಡೈನಮಿಕ್ ಟೆಂಪರೇಚರ್, ಯೂನಿಟ್ ಆಫ್ ದಿಸ್ ಥರ್ಮೋಡೈನಮಿಕ್ ಟೆಂಪರೇಚರ್ ಇಸ್ ಕೆಲ್ವಿನ್ ಅಂಡ್ ಸಿಂಬಾಲ್ ಯೂಸ್ ಈಸ್ ಕ್ಯಾಪಿಟಲ್ ಕೆ. ದೆನ್ ಕೆಲ್ವಿನ್ ಅಂದರೆ ಎಷ್ಟು, ಒಂದು ಕೆಲ್ವಿನ್ ನಂತರ ಯಾವ ರೀತಿ ಅದನ್ನು ನಾವು ನಿಗದಿಪಡಿಸಬೇಕು ಅಂತಂದರೆ, ಇಲ್ಲೊಂದು ಟ್ರಿಪಲ್ ಪಾಯಿಂಟ್ ಅಂತ ಒಂದು ವರ್ಡ್ ಬರುತ್ತೆ, ನೋಡಿರ್ಬೋದು ನೀವು. ಟ್ರಿಪಲ್ ಪಾಯಿಂಟ್ ಅಂತಂದರೆ ಅದು ಒಂದು ಪರ್ಟಿಕ್ಯುಲರ್ ಪಾಯಿಂಟ್, ಅಂದರೆ ಅದೊಂದು ಪರ್ಟಿಕ್ಯುಲರ್ ಟೆಂಪರೇಚರ್. ಪಾಯಿಂಟ್ ಅಂದರೆ ಪಾಯಿಂಟ್ ಅಲ್ಲ, ಅದೊಂದು ಪರ್ಟಿಕ್ಯುಲರ್ ಟೆಂಪರೇಚರ್ ಮತ್ತು ಅದೊಂದು ಪರ್ಟಿಕ್ಯುಲರ್ ಪ್ರೆಷರ್, ಒಂದು ನಿರ್ದಿಷ್ಟವಾದಂಥ ಒಂದು ಶಾಖ ಮತ್ತು ಒಂದು ನಿರ್ದಿಷ್ಟವಾದಂಥ ಒಂದು ಒತ್ತಡದಲ್ಲಿ ನೀರಿನ ಮೂರು ರೂಪಗಳು ಒಂದೇ ಸಮಯದಲ್ಲಿ ಕಂಡು ಬರ್ತವೆ. ಅಂದರೆ ಟ್ರಿಪಲ್ ಪಾಯಿಂಟ್ ಈಸ್ ಅ ಪರ್ಟಿಕ್ಯುಲರ್ ಟೆಂಪರೇಚರ್, ಅ ಸ್ಪೆಸಿಫಿಕ್ ಟೆಂಪರೇಚರ್ ಆ್ಯಂಡ್ ವಿಚ್ ಈಸ್ ಅಟ್ ಅ ಪರ್ಟಿಕ್ಯುಲರ್ ಪ್ರೆಷರ್ ಎಟ್ ವಿಚ್ ದ ಆಲ್ ದಿ ತ್ರೀ ಸ್ಟೇಟ್ಸ್ ಆಫ್ ವಾಟರ್, ಲಿಕ್ವಿಡ್, ಗ್ಯಾಸ್ ಆ್ಯಂಡ್ ವೇಪರ್ ಆರ್ ಕೋ ಎಕ್ಸಿಸ್ಟ್. ದೆನ್ ಇಫ್ ಯು ಟೇಕ್ ದಟ್ ಪರ್ಟಿಕ್ಯುಲರ್ ವ್ಯಾಲ್ಯೂ ಆಫ್ ಟ್ರಿಪಲ್ ಪಾಯಿಂಟ್, ದೆನ್ ಕ್ಯಾಲ್ವಿನ್ ಈಸ್ ನಥಿಂಗ್ ಬಟ್ 1/273.16 ಆಫ್ ದಟ್ ಟ್ರಿಪಲ್ ಪಾಯಿಂಟ್. ಆ ನಿರ್ದಿಷ್ಟವಾದಂಥ ಒಂದು ಆ ಶಾಖದ ಒಂದು ವ್ಯಾಲ್ಯೂವನ್ನು ನೀವು 273.16 ಇಂದ ನೀವು ಡಿವೈಡ್ ಮಾಡಿದಾಗ ಬರುವಂಥ ಒಂದು ವ್ಯಾಲ್ಯೂವನ್ನು ನಾವು 1 ಕೆಲ್ವಿನ್ ಅಂತ ಕರಿಬೋದು. ದೆನ್ ಅಮೌಂಟ್ ಆಫ್ ಸಬ್ಸ್ಟನ್ಸ್, ದ ಯೂನಿಟ್ ಆಫ್ ದಿಸ್ ಅಮೌಂಟ್ ಆಫ್ ಸಬ್ಸ್ಟನ್ಸ್ ಈಸ್ ಮೋಲ್, ದ ಸಿಂಬಾಲ್ ಯೂಸ್ ಈಸ್ MOL ಆ್ಯಂಡ್ ಮೋಲ್ ಈಸ್ ನಥಿಂಗ್ ಬಟ್ ಇಟ್ ಈಸ್ ದಿ ಅಮೌಂಟ್ ಆಫ್ ಸಬ್ಸ್ಟನ್ಸ್ ವಿಚ್ ಕಂಟೆನ್ಸ್ ಆ್ಯಸ್ ಮೆನಿ ಎಲಿಮೆಂಟ್ರಿ ಎಂಟಿಟೀಸ್ ಆ್ಯಸ್ ದೇರ್ ಆರ್ ಅಟಮ್ಸ್ ಇನ್ 0.012 kg ಆಫ್ ಕಾರ್ಬನ್ 12. ಅಂದರೆ ಕಾರ್ಬನ್ 12 ಅಂತ ಒಂದು ಎಲಿಮೆಂಟ್ ಏನಿದೆಯಲ್ಲ, ನೀವು ಕಾರ್ಬನ್ 12 ಅನ್ನೋಂಥ ಒಂದು ಎಲಿಮೆಂಟನ್ನು ತೆಗೆದುಕೊಂಡ್ರೆ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕಂದ್ರೆ 0.012 kg ಆಫ್ ಕಾರ್ಬನ್ 12. ಸೊ ಈ ಒಂದು ಕಾರ್ಬನ್ 12 ನಲ್ಲಿ ಇಷ್ಟು ಪ್ರಮಾಣದಲ್ಲಿ ಇರುವಂಥ ಈ ಕಾರ್ಬನ್ 12 ನಲ್ಲಿ ಇರುವಂಥ ಎಲಿಮೆಂಟರಿ ಎಂಟಿಟೀಸ್ ಅಂದರೆ ಅಟಮ್ಸ್, ಅವುಗಳ ಸಂಖ್ಯೆ ಏನಿದೆಯಲ್ಲ ಅದನ್ನು ನಾವು ಮೋಲ್ ಅಂತ ಕರಿತೀವಿ. ಲ್ಯುಮಿನಸ್ ಇಂಟೆನ್ಸಿಟಿ, ಲ್ಯುಮಿನಸ್ ಇಂಟೆನ್ಸಿಟಿ ದ ಯೂನಿಟ್ ಆಫ್ ಲ್ಯುಮಿನಸ್ ಇಂಟೆನ್ಸಿಟಿ ಇಸ್ ಕ್ಯಾಂಡೆಲಾ ಆ್ಯಂಡ್ ದ ಸಿಂಬಾಲ್ ಯೂಸ್ಡ್ ಈಸ್ CD. ಆ್ಯಂಡ್ ಬಿಸೈಡ್ಸ್ ದಿ 7 base units ಅಂದರೆ ಈ 7 base units ಹೊರತುಪಡಿಸಿ ಇನ್ನೆರಡು ಯೂನಿಟ್ಗಳನ್ನು ನಾವು ಈ SI ಸಿಸ್ಟಮ್ನಲ್ಲಿ ಬಳಕೆ ಮಾಡ್ತೀವಿ. ಅದ್ಯಾವುದಪ್ಪ ಅಂತಂದರೆ ಒಂದನೇದು ಪ್ಲೇನ್ ಆ್ಯಂಗಲ್. ಪ್ಲೇನ್ ಆ್ಯಂಗಲ್ ಅಂತಂದರೆ ಇದು 2-dimensional ಆ್ಯಂಗಲ್. ಯಾವುದೇ ಒಂದು ವಸ್ತುವನ್ನು ನಾವು ಅದರ ಒಂದು ಸ್ಥಾನವನ್ನು ನಾವು ಗುರುತಿಸಬೇಕು ಅಂತಂದರೆ X-axis, Y-axis ಮತ್ತು Z-axis ಅಂತಕೊಂಡು 3 ರೇಖೆಗಳು ಬರ್ತವೆ. ಅವು ಒಂದು ಪಾಯಿಂಟ್ನಲ್ಲಿ ಮೀಟ್ ಆಗಿರ್ತವೆ. ಅದನ್ನು ನಾವು ಏನು ಕರಿತೀವಿ, ಒರಿಜಿನ್ ಅಂತ ಕರಿತೀವಿ. ಈ ಎಕ್ಸ್ ಮತ್ತು ವೈ ಎಕ್ಸಿಸ್ನಲ್ಲಿ ಬರುವಂಥ ಒಂದು ಸರ್ಫೇಸನ್ನು ನಾವೇನು ಕರಿತೀವಪ್ಪ ಅಂದರೆ ಪ್ಲೇನ್ ಅಂತ ಕರಿತೀವಿ. ಸೊ ಇಲ್ಲಿ ಎಕ್ಸ್ ವೈ ಒಂದು ಪ್ಲೇನ್ ಬರ್ತದೆ, ದೆನ್ ವೈ ಜೆಡ್ ಪ್ಲೇನ್ ಅಂತ ಬರ್ತದೆ, ಜೆಡ್ ಎಕ್ಸ್ ಪ್ಲೇನ್ ಅಂತ 3 ಪ್ಲೇನ್ ಬರ್ತವೆ. ನೀವು ಕೇವಲ ಯಾವುದಾದ್ರೂ ಒಂದು ಎಕ್ಸಿಸನ್ನು ತೆಗೆದುಕೊಂಡ್ರೆ ಎಕ್ಸ್ ಎಕ್ಸಿಸ್ ಅಥವಾ ವೈ ಎಕ್ಸಿಸ್ ಅಥವಾ ಜೆಡ್ ಎಕ್ಸಿಸ್ ಇದು ಈ ರೀತಿ ಯಾವುದಾದ್ರೂ ಒಂದು ಎಕ್ಸಿಸನ್ನು ತೆಗೆದುಕೊಂಡ್ರೆ ಅದು 1-dimensional ಅಂತ ಕರೀತಾರೆ. ಎಕ್ಸ್ ಮತ್ತು ವೈ ಅಥವಾ ವೈ ಮತ್ತು ಜೆಡ್ ಅಥವಾ ಜೆಡ್ ಮತ್ತು ಎಕ್ಸ್ ಯಾವುದಾದ್ರೂ 2 axes ನೀವು ತೆಗೆದುಕೊಂಡ್ರೆ ಅದು ಪ್ಲೇನ್ ಅಂತ ಕರೀತಾರೆ. ನೀವು 3 axes ತೆಗೆದುಕೊಂಡ್ರೆ, 3 planes ತೆಗೆದುಕೊಂಡ್ರೆ, XY, YZ, and ZX 3 planes ತೆಗೆದುಕೊಂಡ್ರೆ ಅದು 3-dimensional ಅಂತ ಕರೀತಾರೆ. ಸೊ ದಿಸ್ ಪ್ಲೇನ್ ಆ್ಯಂಗಲ್ ಈಸ್ ಅ 2-dimensional. ಆ್ಯಂಡ್ ಇಫ್ ಯು ಟೇಕ್ ದಿ ಅ ಲೆಂಥ್ ಆಫ್ ಅನ್ ಆರ್ಕ್ ಆಸ್ DS, ಬಿಕಾಸ್ ಆರ್ಕ್ ಈಸ್ ಅ ಪಾರ್ಟ್ ಆಫ್ ಅ ಸರ್ಕಲ್ ಹೂಸ್ ರೇಡಿಯಸ್ ಈಸ್ ಆರ್, ಆ್ಯಂಡ್ ದಿಸ್ ಆರ್ಕ್ ಈಸ್ ಕ್ರಿಯೇಟಿಂಗ್ ಅನ್ ಆ್ಯಂಗಲ್ D θ. ಆ್ಯಂಡ್ ದ ಲೆಂಥ್ ಆಫ್ ದಿಸ್ ಆರ್ಕ್ ಈಸ್ DS. ಇಫ್ ಯು ಟೇಕ್ ದಿ ರೇಷಿಯೋ ಆಫ್ ದಿ ಲೆಂಥ್ ಆಫ್ ಅನ್ ಆರ್ಕ್ ಟು ದಿ ರೇಡಿಯಸ್, ಅಂದರೆ
आर्क लेंथ डीएस रेडियस दिन भागाकार बरतल वैल्यू अब डी थीटा अंत करितर अदे ना प्लेन एंगल अंत करी प्लेन एंगल अंद्रेनप इट्स अ रेशियो आफ् दि आर्क लेंथ टू दि रेडियस आफ् दि सर्कल इन करितरप आर्क अंत करितर वो सर्कल तक आ सर्कल भागव ना आर्क अंत करितीवि इट्स अ पार्ट आफ् अ सर्कल देन दिस पार्ट आफ् सर्कल इज क्रियेटिंग सर्टन एंगल That angle is called plane angle, which is measured in radian, and the symbol is RAD, rad. Arc length divided by radius is called plane angle. But plane angle na now 1 radian anta yavaga karibodu. The plane angle is measured to be 1 radian when an arc length ds 1 radian is an angle subtended at the center. Of the circle by an arc whose length ds is equals to the radius of circle. Now, ee plane angle anna 1 radian anta yavaga karibodu antandre illi arc length en ds en idiyalla adu ee radius ge samanagirbeku samanadaga illi create aguvanta angle en idiyalla adu 1 radian agirutte. So very very important concept it is. You have to see this video several times so that you can understand better. Then another one is solid angle. Solid angle ಅದನ್ನ ನಿಮಗೆ best example ಕೊಡಬೇಕು ಅಂದ್ರೆ ನೀವು ಐಸ್ಕ್ರೀಮ್ ತಿನ್ನುವಾಗ ಒಂದು ಕೋನ್ ಯೂಸ್ ಮಾಡ್ತೀರಿ ನೋಡಿ ಕೋನ್ ಅಥವಾ ಒಂದು ಆಪಲ್ ಅನ್ನು ನೀವು 5 ಅಥವಾ 6 ಭಾಗ ಕಟ್ ಮಾಡಿ ಒಂದು ಭಾಗನ ನೀವು ಹೊರ ತೆಗೆದು ಬಿಟ್ರೆ ಅದು ಈ ರೀತಿ ಕಾಣ್ತದೆ ನಿಮಗೆ ಇಲ್ಲಿ ನಾನು ಡಯಾಗ್ರಾಮ್ ಅಲ್ಲಿ ತೋರಿಸಿಲ್ಲ ಆ ಡಯಾಗ್ರಾಮ್ ತರ ಕಾಣ್ತದೆ ಅಥವಾ ಒಂದು ಕೋನ್ ಅಲ್ಲಿ ನೀವು ಐಸ್ಕ್ರೀಮ್ ಇಟ್ಕೊಂಡಿರ್ತಿಲ್ಲ ಆ ಕೋನ್ ಒಳಗಡೆ ಏನು ಸ್ಪೇಸ್ ಏನಿದೆಯಲ್ಲ ಅದು 3-dimensional ಆಂಗಲ್ ಅಂತ ಕರೀತಾರೆ ಅದಕ್ಕೆ ಅದನ್ನ ನಾವು ಸಾಲಿಡ್ ಆಂಗಲ್ ಅಂತ ಕರಿತೀವಿ ಸೋ ಇಲ್ಲಿ ನೀವು ಐಸ್ಕ್ರೀಮ್ ಎಲ್ಲ ಫಿಲ್ ಅಪ್ ಮಾಡಿದ್ರಿ ಈ ಕೋನ್ ಒಳಗಡೆ ಇದು ಫಾರ್ ಎಕ್ಸಾಂಪಲ್ ಇದೆಲ್ಲ ಐಸ್ಕ್ರೀಮ್ ಇದೆ ಅಂತ ಕೊಡ್ರಿ ಇಲ್ಲಿ ಸೋ ಇಲ್ಲಿ ನೀವು ಏನು ಸ್ಪೇಸ್ ಇದೆಯಲ್ಲ ಅದು 3-dimensional ಸ್ಪೇಸ್ ಇಲ್ಲಿ ನೀವು ಅದರ ಕೋನವನ್ನ ಅಳೆಯಬೇಕಾದ್ರೆ ಈ ಪ್ಲೇನ್ ಆಂಗಲ್ ದಿಂದ ನಿಮಗೆ ಇಲ್ಲಿ ಅಳತೆ ಮಾಡಲಿಕ್ಕೆ ಆಗೋದಿಲ್ಲ You have to measure with the help of solid angle. What is this solid angle? Solid angle is nothing but a 3-dimensional angle. Then, if you take this is a part of a sphere. Yenge DS ano du vandu circle ina vandu bhag agirutade. Adhe riti idiyenna naavu vandu bhagavanna naavu ee diagram alli torustha idiva. Idu vandu sphere du vandu bhaga. So it's a part of a big sphere whose radius is r. And this is a small area of a sphere, a small part of a sphere whose area is dA. And if you divide this area dA by the square of the radius r, a small one area in kanatala dA, idanna neevu r square dinda neevu divide madidre r annodu enpa andre radius of sphere idruddu square value tagobeku ಅದರಲ್ಲಿಂದ ನೀವು ಡಿವೈಡ್ ಮಾಡಿದಾಗ ನೀವು ಬರುವಂತ ವ್ಯಾಲ್ಯೂ ಏನಿದೆಯಲ್ಲ ಅದನ್ನ ನಾವು ಸಾಲಿಡ್ ಆಂಗಲ್ ಅಂತ ಕರೀತೀವಿ ಸೋ ಸಾಲಿಡ್ ಆಂಗಲ್ ಇಸ್ ಅ ರೇಷಿಯೋ ಆಫ್ ಇಂಟರ್ಸೆಪ್ಟೆಡ್ ಏರಿಯಾ ಡಿಎ ಆಫ್ ಅ ಸ್ಫೆರಿಕಲ್ ಸರ್ಫೇಸ್ ಟು ದಿ ಸ್ಕ್ವೇರ್ ಆಫ್ ದಿ ರೇಡಿಯಸ್ ಆಫ್ ಸ್ಪಿಯರ್ ವಿಚ್ ಇಸ್ ಎಕ್ಸ್ಪ್ರೆಸ್ಡ್ ಇನ್ ಸ್ಟೆರಾಡಿಯನ್ ಅಂಡ್ ದ ಸಿಂಬಲ್ ಇಸ್ ಎಸ್ ಆರ್ ಸೋ ನಿಮ್ಗೆ ಗೊತ್ತಿರಲಿ ಪ್ಲೇನ್ ಆಂಗಲ್ is ds upon r whereas solid angle d omega id omega an kirtare d omega is da divided by r square in the first diagram ds is length of an arc which is a part of a circle da is a part of da is a small area or part of a sphere whose radius is small r and you have to divide ds by its radius to get the plane angle whereas you have to divide this intercepted area by the square of the radius to get the solid angle which is in steradian plane angle measured in radian and solid angle is measured in steradian this completes your first part